ಅದನ್ನ ಕಚ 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 ಅಂತ ಕಟ್ ಮಾಡಿ ಅದ್ರ ಒಳಗಡೆ ಹೋಗುತ್ತೆ. ಮತ್ತೊಂದ್ 4 ಕ್ಯೂಬ್ ಹೀಗೆ ಯೂಸ್ ಮಾಡಿದ್ರೆ ಇಲ್ಲೇ ಕೆಲ್ಸಕ್ಕೆ ಸೇರ್ಕೋಬಹುದು. ಈ ತರ ಬರುತ್ತೆ. ಗುಡ್ಡು ಅಂತಾರೆ, ಗಡ್ಡೆ ಪೀಸ್ ಅಂತಾರೆ, ಈ ಕಡೆ ಬಂಡಾಸ್ ಅಂತ ಹೇಳ್ತಾರೆ. ಹೇ ನಮಸ್ಕಾರ, ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್. ನಮ್ಮ ಕರಾವಳಿಯಲ್ಲಿ ಹೆಚ್ಚಾಗಿ ಏನ್ ಸಿಗತ್ತೆ ಅಂತ ಹೇಳಿದ್ರೆ ಮೀನ್ ಸಿಗತ್ತೆ. ತುಂಬಾನೇ ಫ್ರೆಶ್ ಆಗಿರುವಂತ ಮೀನು ನಮ್ಮ ಕರಾವಳಿಯಲ್ಲಿ ಸಿಗತ್ತೆ. ಈ ಮೀನನ್ನ ಕರಾವಳಿಯಿಂದ ಬೇರೆ ಬೇರೆ ಭಾಗಗಳಿಗೆ ಇದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಈ ಮೀನು ಫ್ರೆಶ್ ಆಗಿ ಇಡ್ಲಿಕ್ಕೆ ನಾವು ಇಲ್ಲಿ ಐಸ್ ಅನ್ನ ಯೂಸ್ ಮಾಡ್ತೀವಿ. ಈ ಐಸ್ ಅನ್ನ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಆ ಮೀನು ಹಾಳಾಗಬಾರ್ದು ಅಂತ. ಇವತ್ತು ನಾನು ಕರಾವಳಿ ಐಸ್ ಫ್ಯಾಕ್ಟ್ರಿಗೆ ಬಂದಿದ್ದೇನೆ. ಇಲ್ಲಿ ನಿಮಗೆ ಒಂದು ಕಂಪ್ಲೀಟ್ ಆಗಿ ಈ ಒಂದು ಐಸ್ ಫ್ಯಾಕ್ಟ್ರಿಯ ಒಂದು ಹೇಗೆಲ್ಲ ಪ್ರೊಸೆಸ್ ಆಗುತ್ತೆ, ಕಂಪ್ಲೀಟ್ ಪ್ರೊಸೆಸ್ ಅನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದಾನೆ. ನೀವು ಈ ಕಡೆ ನೋಡ್ಬೋದು, ಆಲ್ರೆಡಿ ಅವರಲ್ಲಿ ಐಸ್ ಅನ್ನ ತೆಗೆದು ಈಗ ಒಂದು ಮೀನಿನ ಗಾಡಿ ಬರುತ್ತೆ, ಅದಕ್ಕೆ ಅವ್ರೀಗ ಅದನ್ನ ಲೋಡ್ ಮಾಡ್ತಾರೆ. ಈ ಒಂದು ಐಸ್ ಹೇಗೆಲ್ಲ ಪ್ರೊಸೆಸ್ ಆಗುತ್ತೆ, ಕಂಪ್ಲೀಟ್ ಪ್ರೊಸೆಸ್ ಅನ್ನ ನಾವು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದಾನೆ. ಬನ್ನಿ ಈಗ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ನೀವು ಫಸ್ಟ್ ಟೈಮ್ ನಮ್ಮ ಚಾನೆಲ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ನಾನೀಗ ಇವರ ಹತ್ರನೇ ಇದ್ದೇನೆ. ಅವ್ರಿಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಆಲ್ರೆಡಿ ಅವರು ಐಸ್ ಬ್ಲಾಕ್ಸ್ ಅನ್ನ ಅವರು ತೆಗೆದು ಇಲ್ಲಿ ಇಟ್ಟಿದ್ದಾರೆ. ಒಂದು ಕಂಪ್ಲೀಟ್ ಕೆಲಸವನ್ನು ನೀವು ನೋಡ್ಬೋದು, ಅವರು ಯಾವ ತರ ಇಲ್ಲಿ ಮಾಡ್ತಾರೆ ಅಂತ. ಇಲ್ಲೆಲ್ಲ ಕಂಪ್ಲೀಟ್ ಆಗಿ ಇಲ್ಲೆಲ್ಲ ಇದು ಐಸ್ ಕ್ಯೂಬ್ಸ್ ಅನ್ನ ಇವರಲ್ಲಿ ಸ್ಟೋರ್ ಮಾಡಿರ್ತಾರೆ. ಅಂದ್ರೆ ಈ ನೀರನ್ನ ಹಾಕಿ ಅದು ಐಸ್ ಆಗುತ್ತೆ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಬಾಕ್ಸ್ಗಳಿವೆ. ಮತ್ತೆ ಇಲ್ಲಿ ಕೂಡ ನೀವು ಈ ಐಸ್ ಕ್ಯೂಬ್ಸ್ ಅನ್ನ ನೋಡ್ಬೋದು. ಈ ಒಂದು ಮಿಷಿನ್ ಕೂಡ ಇದೆ. ಈ ಎಲ್ಲಾ ಐಸ್ ಕ್ಯೂಬ್ಸ್ ಅನ್ನ ಈ ಮಿಷಿನಿಗೆ ಹಾಕಿ ಅದನ್ನ ಕಚ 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 ಅಂತ ಕಟ್ ಮಾಡಿ ಅದ್ರ ಒಳಗಡೆ ಹೋಗುತ್ತೆ. ಮತ್ತೆ ಅದರಲ್ಲಿ ಅವರು ಮೀನನ್ನ ಹಾಕ್ತಾರೆ. ಇದರ ಬಗ್ಗೆ ಒಂದು ಕಂಪ್ಲೀಟ್ ಪ್ರೊಸೆಸ್ ಅನ್ನ ನಾವು ಇವತ್ತಿಗೆ ಮಾತಾಡೋಣ. ಸ್ವಲ್ಪ ಅವರು ಬಿಸಿ ಇದ್ದಾರೆ, ಅದಕ್ಕೆ ಅವ್ರಿಗೆ ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ನೀವಲ್ಲಿ ನೋಡ್ತಾ ಇರ್ಬೋದು, ಅವರು ಈ ಪ್ರತಿಯೊಂದು ಈ ಐಸ್ ಬಾಕ್ಸ್ ಗಳಿಂದ ಇವರು ಐಸ್ ಕ್ಯೂಬ್ಸ್ ಅನ್ನ ತೆಗಿತಾ ಇದ್ದಾರೆ. ಮತ್ತೆ ನೀವು ಈ ಕಡೆ ಕೂಡ ನೋಡ್ಬೋದು, ಅವರಲ್ಲಿ ರಿಮೂವ್ ಮಾಡಿರುವಂತಹ ಈ ಒಂದು ಐಸ್ ಕ್ಯೂಬ್ಸ್ ಅಲ್ಲಿ ಮತ್ತೊಮ್ಮೆ ಅವರು ನೀರನ್ನ ಫಿಲ್ ಮಾಡ್ತಾ ಇದ್ದಾರೆ ಆ ಕಡೆ. ಮತ್ತೆ ಮಿಷಿನ್ ಕೂಡ ನೀವು ನೋಡ್ಬೋದು, ಅವರು ಯಾವ ತರ ಅದನ್ನ ಆ ಕಡೆಯಿಂದ ಈ ಕಡೆಗೆ ಅವರು ಅದನ್ನ ಟ್ರಾನ್ಸ್ಪೋರ್ಟ್ ಮಾಡ್ತಾರಂತ. ಯಾಕಂತ ಹೇಳಿದ್ರೆ ಈ ಐಸ್ ಕ್ಯೂಬ್ಸ್ ಎಲ್ಲ ತುಂಬಾನೇ ವೇಟ್ ಇರುತ್ತೆ. ಸುಮಾರು ಒಂದು 50ರಿಂದ 60 kg ಇರುತ್ತೆ ಪ್ರತಿಯೊಂದು ಬ್ಲಾಕ್ ಎಲ್ಲ. ಅದಕ್ಕೆ ಜೊತೆ ಇವತ್ತು ರಾಮಚಂದ್ರ ನಾಯ್ಕ ಅವರು ಇದ್ದಾರೆ. ಅವ್ರು ನಮ್ಗೆ ಒಂದು ಐಸ್ ಫ್ಯಾಕ್ಟರಿ ಕಂಪ್ಲೀಟ್ ಒಂದು ಹೇಗೆ ಕೆಲಸ ಮಾಡುತ್ತೆ ಅದೆಲ್ಲ ನಮ್ಗೆ ಇವರು ಹೇಳ್ಕೊಡ್ತಾರೆ. ಸರ್ ಹೇಳಿರ್ತಾರೆ. ಇದು ಮಿಷನ್ ಕಂಪ್ರೆಸರ್. ಓಕೆ. ಇದರಿಂದ ಹೊರಗಡೆ ಟ್ಯಾಂಕ್ ಇರುತ್ತೆ, ಅದ್ರಲ್ಲಿ ನಾವು ಗ್ಯಾಸ್ ಅನ್ನ ಚಾರ್ಜ್ ಮಾಡ್ತೇವೆ ತಿಂಗಳಿಗೆ ಒಂದ್ಸರಿ. ಇಲ್ಲ ಅಂದ್ರೆ ಎಷ್ಟು ಕಡಿಮೆ ಆಗುತ್ತೆ ಗ್ಯಾಸ್ ಅನ್ನು ಇದು ಪಂಪ್ ಮಾಡಿ ನಮ್ಗೆ ಇದು ಕೊಡ್ತೀವಿ. ಇದು ಫೈಲ್ ಬರುತ್ತೆ.
ಇದ್ರ ಕೆಳಗಡೆ ಫ್ರಿಡ್ಜ್ ಹಿಂದ್ಗಡೆ ಯಾವ ತರ ಕಾಯಿಲ್ ಇರುತ್ತೆ ಕೆಳಗಡೆ ಕಾಯಿಲ್ ಇರುತ್ತೆ ಸರ್. ಇದು ಫುಲ್ ಕಾಯಿಲ್ ಅಲ್ವಾ ಕಂಪ್ಲೀಟ್ ಆಗಿ? ಓಕೆ. ಈ ಕಾಯಿಲ್ ಅನ್ನ ಹೀಟ್ ಆಗಬಾರ್ದು ಅಂದ್ರೆ ಉಪ್ಪು ನೀರಿಂದ ಕೋಲ್ಡ್ ಆಗಿರುತ್ತೆ ಅದು. ಈ ಕಂಪ್ರೆಸರ್ ಕೋಲ್ಡ್ ಮಾಡಿ ಕೊಡ್ತದೆ. ಓಕೆ, ಕೋಲ್ಡ್ ಮಾಡ್ಕೊಡುತ್ತೆ. ಈ ಪೈಪ್ ಅಲ್ಲಿ ಬರುವುದು ವಾಪಸ್ ಹೋಗುತ್ತೆ. ವಾಪಸ್ ಹೋಗ್ಬಿಟ್ಟು ರಿಟರ್ನ್ ಹೋಗಿ ಅಲ್ಲಿ ಪಂಪ್ ಮಾಡಿ ಆ ಪೈಪಿಗೆ ಹೋಗುತ್ತೆ. ಓಕೆ. ಅದು ಗ್ಯಾಸ್ ಹೀಟ್ ಇರುತ್ತೆ. ಹೀಟ್ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ನೀರು ಸರ್ಕ್ಯುಲೇಷನ್ ಮೇಲಿಂದ ಕೆಳಗಡೆ ಹೋಗ್ತಾ ಇರ್ತಾರೆ. ಸರ್ಕ್ಯುಲೇಷನ್ ಆಗ್ತಾ ಇರ್ತದೆ. ಅದು ಹೀಟ್ ಆಗಬಾರ್ದು ಅನ್ನೋ ಸಲುವಾಗಿ ಮಾತ್ರ ನೀಡೋದು. ಆಮೇಲೆ ಇದರಲ್ಲಿ ನಾವು ಒಂದು ರಿಮೂವ್ ಮಾಡ್ತೀರಾ? ಒಂದು ಕ್ಯಾನ್ ಅಲ್ಲಿ ನೀರು ಹಾಕ್ತೇವೆ. ಅಲ್ಲಿ ಒಳಗಡೆ ನೋಡ್ಬೋದು ಐಸ್ ಬಾಕ್ಸ್ ಇದೆ ಒಳಗಡೆ ಎಲ್ಲ. ಒಳಗಡೆ ಐಸ್ ಬಾಕ್ಸ್ ಇದು ಐಸ್ ಬಾಕ್ಸ್ ಫುಲ್ ಆಗಿಲ್ಲ. ಓಕೆ, ಫುಲ್ ಆಗಿ ಕೆಳಗಡೆ ಉಪ್ಪು ನೀರು. ಓಕೆ, ಉಪ್ಪು ನೀರು ಒಳಗಡೆ. ಓಕೆ, ಉಪ್ಪು ನೀರಿಂದ ಇದನ್ನು ಮೆಲ್ಟ್ ಆಗಬಾರ್ದು ಅನ್ನೋದು ಹಾಕ್ತೀವಿ. ಇದು ಒಂದು ಐಸ್ ಆಗ್ಲಿಕ್ಕೆ ಎಷ್ಟು ಟೈಮ್ ಬೇಕಾಗುತ್ತೆ? ನಾವು ಈಗ ಇವತ್ತು ತೆಗಿತ್ರಲ್ಲ, ಓಕೆ, ನಾಳೆ ಸೇಮ್ ಟೈಮ್ ಮುಂದೆ ನಾವು ಕೂಲಿಂಗ್ ಎಷ್ಟು ಇಡ್ತಿರೋ ಅನ್ನೋದು ನಾವು ಕೂಲಿಂಗ್ ಎಲ್ಲ ಖಾಲಿ ಮಾಡಿ ನಾಳೆ 2 ಗಂಟೆ ಮಕ್ಕಳಿಗೆ. ಓಕೆ. ಇದು ಫುಲ್ ಆದ ಐಸ್ ಇದು ಫುಲ್ ಆಗಿದೆ. ಇವಾಗ ಫುಲ್ ಆಗಿದೆ. 8% ಆಗಲಿಲ್ಲ. ಓಕೆ. ಆಮೇಲೆ ಇದ್ರ ನಾವು ಏನಂದ್ರೆ ಐಸ್ ರೆಡಿ ಆದ ತಕ್ಷಣ ಈ ತರ ಲಿಫ್ಟ್ ಅಲ್ಲಿ ಕೆಳಗಡೆ ಬರುತ್ತೆ ಸರ್. ಇದು ಆಟೋಮೆಟಿಕ್ ಆಗಿ ಆಟೋಮೆಟಿಕ್ ಇರುತ್ತೆ. ಅಂದ್ರೆ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬರುತ್ತೆ. ಇಲ್ಲಿ ಸ್ಟಾಪ್ ಮಾಡ್ತೇವೆ. ನಮ್ಮ ಕೈಯಿಂದ ಕೂತ್ಕೊಂಡೋಗಿ ಹೊರಗೆ ಹಾಕ್ತೇವೆ. ಓಕೆ, ಅಲ್ಲಿ ಹಾಕಿ ಅಲ್ಲಿಂದ ಐಸ್ ಅನ್ನ ರಿಮೂವ್ ಮಾಡ್ತೀವಿ. ಎಮರ್ಜೆನ್ಸಿ ಇದ್ರೆ ಅದು ಕೆಳಗಡೆ ಕೋಲ್ಡ್ ಮಾಡ್ತೇವೆ. ಅದಕ್ಕೆ ಎಮರ್ಜೆನ್ಸಿ ಇಲ್ಲ ಅಂತ ಹೇಳಿ ಡೈರೆಕ್ಟ್ ಇದನ್ನ ಟೆಂಪರ್ ಇರುತ್ತೆ. ನೀರು ಬಿಡ್ತೇನೆ. ನೀರು ಬಿಟ್ಟು ಲೈಟ್ ಆಗಿ ನೀರು ಕೊಟ್ಬಿಟ್ಟು, ಓಕೆ, ನೀರು ಕೊಟ್ಬಿಟ್ಟು ವೆಟ್ ಬೀಳುತ್ತೆ. 2 ಕ್ವಿಂಟಲ್ ಇದೆ. ಈಗ 1 ಕ್ವಿಂಟಲ್, ಇದು 1 ಕ್ವಿಂಟಲ್, 2 ಕ್ವಿಂಟಲ್. ಓಕೆ, ಅಲ್ಲಿ ತೋರಿಸ್ತಾರಲ್ಲ ಅದೇ ತರ ಕೆಳಗಡೆ ಬೀಳುತ್ತೆ. ಓಕೆ. ಅದಕ್ಕೆ ಓಕೆ. ಒಂದು ಅರ್ಧ ಕ್ವಿಂಟಲ್ ಬರುತ್ತೆ ಇದು. ಅಂದ್ರೆ ನಾವು ಕಟ್ ಮಾಡಿ ಹಾಕ್ತಾರಲ್ಲ ವೇಟಿಂಗ್. ನೀವು ಈ ಐಸ್ ಕ್ಯೂಬ್ಸ್ ಅನ್ನ ನೋಡ್ಬೋದು ಎಷ್ಟೊಂದು ದೊಡ್ಡದಿದೆ ಅಂತ. ಆಕ್ಚುಲಿ ಸಾಧಾರಣ ನಾವು ಇದನ್ನ ಕೈಯಿಂದ ಲಿಫ್ಟ್ ಮಾಡ್ಲಿಕ್ಕೆ ಆಗಲ್ಲ, ಮತ್ತೆ ಹಿಡ್ಕೊಂಡ್ರೆ ಕೂಡ ತುಂಬಾ ಕೋಲ್ಡ್ ಆಗತ್ತೆ. ಇದಕ್ಕೆ ಅವ್ರ ಹತ್ರ ಒಂದು ಕತ್ರಿ ಬರುತ್ತೆ, ಒಂಥರ ಡಿಫ್ರೆಂಟ್ ಆಗಿದೆ ಆ ಕತ್ರಿ. ಆ ಕತ್ರಿಯಿಂದಾನೇ ಅವರು ಈಸಿಯಾಗಿ ಅದನ್ನ ಅವರು ಲಿಫ್ಟ್ ಮಾಡ್ಬೋದು. ನೀವು ಆ ಕಡೆ ನೋಡ್ತಾ ಇರ್ಬೋದು ಅವರು ಯಾವ ತರ ಇದು ಮಾಡ್ತಾ ಇದಾರೆ ಅಂತ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಅದ, ಇದನ್ನ ಮುಟ್ಲಿ ಕೂಡ ಆಗಲ್ಲ. ಫುಲ್ ಒಂಥರ ಕೈಯೆಲ್ಲ ಫುಲ್ ಗಟ್ಟಿ ಆಗಿ ಹೋಗ್ಬೇಕು, ಅಷ್ಟೊಂದು ಕೋಲ್ಡ್ ಇದೆ ಆಕ್ಚುಲಿ. ನೀವು ಈ ಕತ್ರಿ ನೋಡ್ಬೋದು, ಇದರಿಂದಾನೆ ಈ ಒಂದು ಐಸ್ ಅನ್ನ ಅವರು ಒಂದು ಕಡೆಯಿಂದ ಮತ್ತೊಂದು ಕಡೆ ಅವ್ರು ರಿಮೂವ್ ಮಾಡ್ತಾರೆ. ನಾವು ಟ್ರೈ ಮಾಡೋಣ. ಆಕ್ಚುಲಿ ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೆ ಅಲ್ವಾ, ಅದಕ್ಕೆ ಸ್ವಲ್ಪ ರಗಡಾಗತ್ತೆ. ಮತ್ತೊಂದು ಟ್ರೈ ಮಾಡ್ತೇನೆ ನಗಾಗತ್ತೆ ಅಂತ. ಮತ್ತೊಂದು 4 ಕ್ಯೂಬ್ ಹೀಗೆ ಯೂಸ್ ಮಾಡಿದ್ರೆ ಇಲ್ಲೇ ಕೆಲಸಕ್ಕೆ ಸೇರ್ಕೋಬಹುದು. ನಾವು ಟ್ರೈ ಮಾಡ್ತಾ ಇದ್ದೇವೆ. Six hours later.
ಓಕೆ ಓಕೆ ಓಕೆ. ಇಲ್ಲಿ ಒಟ್ಟು ಎಷ್ಟಿದೆ? ಎರಡು ಪೇಟೆ ಇದೆ ಸರ್, ಎರಡಿದೆ. ಆ ಕಡೆದು ಸಣ್ಣದು, ಅದು ಸ್ಟಾರ್ಟಿಂಗ್ ಆಗಿದ್ದು, ಅದು 300 ಬ್ಲಾಕ್ ರೆಡಿ ಆಗತ್ತೆ. ಇದು 720 ಡಬಲ್ ಅಂದ್ರೆ ಸಿಂಗಲ್ ಬ್ಲಾಕ್ ಅಲ್ಲ ನಮ್ದು. ಇದು ಒಂದು ಐಸ್ ಬಾಕ್ಸ್ ಅಂದ್ರೆ ಒಂದು ಐಸ್ ಬಾಕ್ಸ್ ಅದು ಎಷ್ಟು ವೇಟ್ ಇರುತ್ತೆ? 1 ಕ್ವಿಂಟಲ್ ಅಂದ್ರೆ ಕ್ಯಾನು ಒಂದು 10 kg ಇದೆ ಇರುತ್ತೆ. 10 kg ಕ್ಯಾನ್, 1 ಕ್ವಿಂಟಲ್ 100 kg. 100 kg. ಅದಕ್ಕೆ ಆಕ್ಚುಲಿ ಈಗ ಪ್ರೆಸೆಂಟ್ ರೇಟ್ ಎಷ್ಟಿದೆ 1 ಕ್ವಿಂಟಲ್ಗೆ? 1 ಕ್ವಿಂಟಲ್ ಸರ್ ಇಲ್ಲಿ 89. ಯಾಕಂದ್ರೆ ಹೆಚ್ಚಾಗಿ ಇದು ಯಾಕೆ ಯೂಸ್ ಮಾಡ್ತಾರೆ ಅಂದ್ರೆ ಇದು ಫಿಶಿಂಗ್ ಯಾರು ತಿನ್ಲಿಕ್ಕೆ ಆತರ ಯಾರು ಯೂಸ್ ಮಾಡಿಲ್ಲ. ಯಾಕಂದ್ರೆ ನಾವು ಇಲ್ಲಿ ಗೊತ್ತಾಗತ್ತೆ ನೋಡ್ರಲ್ಲ, ತಿನ್ಲಿಕ್ಕೆ ಯಾರು ಯೂಸ್ ಮಾಡೋದಿಲ್ಲ, ಮಾಡಬಾರ್ದು ಆಕ್ಚುಲಿ, ಯಾರಿಗೂ ಕೊಡಲ್ಲ ನಾವು ಆತರ. ಅದಕ್ಕೆ ಫಿಶಿಗಾಗಿ ನಾವು ಮೊದ್ಲು ಎಲ್ರಿಗೂ ಹೇಳಿರ್ತೀವಿ ನೋಡಿ, ಯಾವ್ದಕ್ಕೂ ಯೂಸ್ ಮಾಡಬೇಡಿ, ಬೇರೆ ತಿನ್ಲಿಕ್ಕೆ ಕುಡಿಲಿಕ್ಕೆ ಜ್ಯೂಸ್ ಗಲ್ಲಿ ಇವರು ಬಂದ್ರೆ ನಾವು ಮೊದ್ಲೇ ಹೇಳಿರ್ತೀವಿ. ಬಾಟ್ಲ್ ಗಿಟ್ಲಿಗೆ ಹಾಕ್ರೆ ಪರವಾಗಿಲ್ಲ, ಬಟ್ ಜ್ಯೂಸಿಗೆ ಯಾವ್ದಕ್ಕೂ ಹಾಕ್ಬೇಡಿ ಅಂತ ಹೇಳಿರ್ತಾರೆ. ಯಾಕಂದ್ರೆ ನಾವು ಚಪ್ಪಲಿ ಕಾಲಿಗೆ ಅಂದ್ರೆ ನಾವ್ ಎಷ್ಟೇ ಇದಿದ್ರು ಬಂದವರೆಲ್ಲ ಹೋಗಿರ್ತಾರೆ, ಡ್ರೈವರ್ ಗೊತ್ತಿರಲ್ಲ ಹೋಗಿರ್ತಾರೆ. ಅದಕ್ಕೆ ನಾವು ಈ ತರ ಯಾರಿಗೂ ಹೋಗ್ಲಿಕ್ಕೆ ಕೊಡೋದಿಲ್ಲ ಒಂದು, ಬಟ್ ಅಕಸ್ಮಾತ್ ಹೋಗಿರ್ತಾರೆ ಅವಾಗ ಚಪ್ಪಲಿ. ಅದಕ್ಕೆ ನಾವು ಎಲ್ರಿಗೂ ಹೇಳೋದಷ್ಟೇ, ತಿನ್ಲಿಕ್ಕೆ ಯೂಸ್ ಮಾಡಬೇಡಿ ಇದನ್ನ. ನಾವು ಬಂದಾಗ ಹೇಳ್ತೇವೆ, ತಿನ್ಬಾರ್ದು, ಬಾಟ್ಲಿಗೆಲ್ಲ ಆದ್ರೆ ಪರವಾಗಿಲ್ಲ. ಈಗ ಇನ್ ಕೇಸ್ ಇದೀಗ ಕರೆಂಟ್ ಎಲ್ಲ ಹೋದ್ಮೇಲೆ ಇದು ಐಸ್ ಎಲ್ಲ ಹೇಗೆ ಇದಾಗುತ್ತೆ? ಕರೆಂಟ್ ಹೋದ್ಮೇಲೆ ಅದು ಇಷ್ಟು ಟೈಮ್ ಅಂತ ಇರುತ್ತೆ ಸರ್, ಮೆಲ್ಟ್ ಆಗುತ್ತೆ ಮತ್ತೆ. ಅಂದ್ರೆ ಇದು ಏನು ಬ್ಯಾಕಪ್ ಅಂತ ಏನಿಲ್ಲ, ಅಂದ್ರೆ ಇದು ಇನ್ವರ್ಟರ್ ಹಾಗೇನು ಆತರ ಏನು ಜನರೇಟರ್ ಏನಿಲ್ಲ. ಇದು GST ಇಂದ ಮಾಡೋದು, ಹೊರಗಡೆ ಮಾಡೋದು, ಇಲ್ಲೇನ ಮಾಡೋದಿಲ್ಲ. ಇದು ಮಂಗಳೂರು ಆ ಕಡೆ ಈ ಕಡೆ ಮುಂಬೈದಿಂದ ಎಲ್ಲ ತರಿಸ್ತಾರೆ ಅವರು. ಇದು ನಾವು ಉಡುಪಿಯಿಂದ ತರಿಸ್ತೇವೆ. ಇವರು 3000 ಚಿಲ್ಲರೇನೋ ಉಂಟು ಒಂದಕ್ಕೆ. ಬಂದ್ರೆ ಹೊಟ್ಟೆ ಆದ್ರೆ ಇದ್ರಲ್ಲಿ ಸಣ್ಣ ಹೊಟ್ಟೆ ಆದ್ರೆ ಐಸ್ ಆಗಲ್ಲ, ಉಪ್ಪು ನೀರು ಒಳಗಡೆ ಹೋದ್ರಿಂದ ಐಸ್ ಆಗಲ್ಲ. ಇದು ಫುಲ್ ಹಾಕಿರ್ಬೇಕು, ಎಲ್ಲೂ ಇಷ್ಟಣ್ಣ ಹೊಟ್ಟೆ ಆಗಿರ್ಬಾರ್ದು. ಇದ್ರು ಸಹ ಕೆಳಗಡೆ ನಾವೇನು ಉಪ್ಪು ಹಾಕಿ ನೀರ್ ಇರ್ತದಲ್ಲ ಅದು ಒಳಗಡೆ ಬರುತ್ತೆ, ಈ ನೀರು ಐಸ್ ಆಗಲ್ಲ. ಬಟ್ ನಾವು ಇದು ಮತ್ತೆ ಫುಲ್ಲು ಹಾಕ್ಲಿಕ್ಕಿಲ್ಲ. ಅದು ಬಟ್ ಉಪ್ಪು ನೀರು ಇದು ಎಲ್ಲೂ ಎಷ್ಟು ಉಂಟಲ್ಲ ಅಷ್ಟೇ ಪ್ರಮಾಣ ನಾವು ನೀರು ಬಿಡ್ಬೇಕಾಗುತ್ತೆ. 1 kg 1 ಕ್ವಿಂಟಲ್, ಬಟ್ 1 ಕ್ವಿಂಟಲ್ 8 kg ಬರುತ್ತೆ ಫುಲ್ ವೈಟ್. ಮತ್ತೆ ಬಂದ್ರೆ ಒಂದು 10 ಇದು 20 ವರ್ಷ ಬರ್ಬೇಕು ಅಂತ ಉಂಟು. ಒಂದು ಕ್ಯಾನ್ ಬರಲ್ಲ ಇವಾಗ, ಒಂದು ಸೀಟ್ ಎಲ್ಲ ಯಾವ ತರ ಇದೆ ಗೊತ್ತಿಲ್ಲ. 4 ವರ್ಷ ಬರ್ಬೋದು ಅನ್ಸುತ್ತೆ, ಒಂದು 5 ವರ್ಷ ಬರ್ಬೋದು ಅಷ್ಟೇ. ಅಂದ್ರೆ ಇದು ಮೊದ್ಲೆಲ್ಲ ಒಳ್ಳೆ ಇತ್ತು, ಮೊದ್ಲೇ 10 ವರ್ಷ 12 ವರ್ಷ ಎಲ್ಲ ಬಂದು. ಇವಾಗೆಲ್ಲ ಏನ್ ಕಂಪ್ನಿ ಮಿಸ್ಟೇಕ್ ಏನೋ ಗೊತ್ತಿಲ್ಲ, ಬರಲ್ಲ ಮೊದ್ಲಿನ ತರ ಕ್ಯಾನ್ ಬರಲ್ಲ. ಅಂತ ಹೇಳ್ತಾರೆ, ಈ ಕಡೆ ಇಸ್ರೋನ್ ಅಂತ ಹೇಳ್ತಾರೆ. 2-3 ನಮ್ಮಲ್ಲಿ ಹೆಸರು ಉಂಟು. ಅದು ಅವ್ರು ರೆಡಿ ಮಾಡುವಂತದ್ದು ಉಂಟಲ್ಲ, ಅಲ್ಲಿ ಇವರೇ ಬೆಳೆದಿದ್ದು ಇಲ್ಲಿ. ಅಡಿಗೆ ಕೊಡಿ ಹತ್ರ ಅವ್ರದ್ದು ಒಂದು ಪಾಂಡ್ ಇದೆ. ಚೆನ್ನೈದಿಂದ ಸಣ್ಣ ಮರಿ ತಂದು ದೊಡ್ಡ ಮಾಡಿ ಮಾರ್ಕೆಟಿಂಗ್ ಬಿಡ್ತಾರೆ. ಮತ್ತೆ ಹೊಂಡಾಸ್, ಇಲ್ಲಿ ಹೊಂಡಾಸ್ ಅಂತ ಹೇಳ್ತಾರೆ, ಅಲ್ಲಿ ಸ್ಕುಡ್ ಅಂತ ಹೇಳ್ತಾರೆ. ಕಡಲೆ ಪೀಸ್ ಅಂತ ಹೇಳ್ತಾರೆ. ಈ ತರ ಬರುತ್ತೆ. ಸ್ಕುಡ್ ಅಂತಾರೆ, ಕಡಲೆ ಪೀಸ್ ಅಂತಾರೆ, ಈ ಕಡೆ ಬಂಡಾಸ್ ಅಂತ ಹೇಳ್ತಾರೆ. ಈ ಅವಾಗಷ್ಟೇ ಈ ಐಸ್ ಅನ್ನ ಲೋಡ್ ಮಾಡಿದ ಗಾಡಿಗಳಿಗೆ ಈ ಫಿಶ್ ಅನ್ನ ಲೋಡ್ ಮಾಡ್ತಾ ಇದಾರೆ. ಈ ಕಡೆ ನೋಡ್ತಾ ಇರ್ಬೋದು. ಈಗ ಪ್ಯಾಕಿಂಗ್ ಆಗ್ತಾ ಇದೆ, ಮಾರ್ಕೆಟಿಂಗ್ ಬಿಡೋದು. ಇದು ಮಂಗಳೂರು ಹೋಗುತ್ತೆ. ಈ ತರ ವೇಸ್ಟ್ ಅನ್ನು ತೆಗೆದು ಪ್ಲಸ್ ಐಸ್ ಅನ್ನು ಹಾಕಿ. ಹೌದು,
ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ನಿಮಗೆ ಈ ಐಸ್ ಫ್ಯಾಕ್ಟ್ರಿ ಯಾವ ಥರ ಕೆಲಸ ಆಗುತ್ತೆ ಮತ್ತು ಈ ಐಸನ್ನು ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗಿರ್ಬೋದು. ಈ ವಿಡಿಯೋವನ್ನು ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್.